निगम मंडली अध्यक्ष नेमक के ग्रीन सिग्नल सिक्किदे। सुर्जेवाला राज्य के आगमिसिद नंतर पट्टी फाइनल आगुत्ते। इदे तिंगळु बेंगळूरिगे आगमिसलिद्दारे राज्य उस्तुवारी। सुर्जेवाला आगमिसिद बळिक राज्य नायकर जोते ಚರ್ಚೆಯನ್ನ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಮತ್ತು ಡಿಕೆಶಿ ಜೊತೆ ಸಭೆಯನ್ನ ನಡೆಸಲಿದ್ದಾರೆ ಸುರ್ಜೇವಾಲ ಶಾಸಕರು ಕಾರ್ಯಕರ್ತರಿಗೆ ಸ್ಥಾನಮಾನ ನೀಡುವ ಬಗ್ಗೆ ಕೂಡ ಚರ್ಚೆ ಆಗುತ್ತೆ ಆನಂತರ ಪಟ್ಟಿ ಫೈನಲ್ ಮಾಡಲಿದ್ದಾರೆ ಕಾಂಗ್ರೆಸ್ನ ನಾಯಕ ನಂತರ ಆಯ್ಕೆ ಪಟ್ಟಿಗೆ ಸಹಿ ಮಾಡಲಿದೆ ಹೈಕಮಾಂಡ್ ಹೈಕಮಾಂಡ್ ಸಹಿ ನಂತರ ಪಟ್ಟಿಯನ್ನ ಬಿಡುಗಡೆ ಮಾಡಲಾಗುತ್ತೆ ಒಂದಷ್ಟು ಮಂದಿ ಇದಕ್ಕೋಸ್ಕರನೇ ಕಾಯ್ಕೊಂಡು ಕೂತಿದ್ದಾರೆ ಇದರಲ್ಲಾರು ನಮಗೆ ಸ್ಥಾನಮಾನ ಸಿಗುತ್ತಾ ಅಂತ ಕೆಲವರು ಈ ಬಾರಿ ಇದರಲ್ಲಾದರೂ ನಮ್ಮವರಿಗೆ ಸ್ಥಾನಮಾನ ಕೊಡಿಸಬೇಕು ಅಂತ ಕಾತುರರಿಂದ ಕಾಯ್ತಾ ಇದ್ದಾರೆ ಸೋ ಫೈನಲಿ ಇದೀಗ ಸಮಯ ಹತ್ರ ಬಂದಿದೆ ಇದರಿಂದ ಇನ್ನಷ್ಟು ಅಸಮಾಧಾನ ಭುಗಿಲ್ ಹೇಳುತ್ತೆ ಅದನ್ನ ಹೇಗೆ ಶಮನ ಮಾಡ್ಕೊಳ್ತಾರೆ ಯಾರು ಯಾರಿಗೆ ಸ್ಥಾನಮಾನಗಳನ್ನು ಕೊಟ್ಟು ಅವರನ್ನ ಸಮಾಧಾನ ಪಡಿಸುವಂತ ಕೆಲಸವನ್ನ ಮಾಡಲಾಗುತ್ತೆ ಇದೆಲ್ಲವೂ ಕೂಡ ತುಂಬಾನೇ ನಿರೀಕ್ಷೆ ಮತ್ತು ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಹುಟ್ಟಾಕ್ತಾ ಇದೆ ನಿಗಮ ಮಂಡಳಿ ಅಧ್ಯಕ್ಷರ ನೇಮಕಕ್ಕೆ ಫೈನಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಸುರ್ಜೇವಾಲ ರಾಜ್ಯಕ್ಕೆ ಆಗಮಿಸಿದ ನಂತರ ಈ ಒಂದು ಪಟ್ಟಿಯನ್ನ ಫೈನಲ್ ಮಾಡಲಾಗುತ್ತೆ ಇದೇ ತಿಂಗಳು ಬೆಂಗಳೂರಿಗೆ ರಾಜ್ಯ ಉಸ್ತುವಾರಿ ಸುರ್ಜೇವಾಲ ಆಗಮಿಸ್ತಾ ಇದ್ದಾರೆ ಆನಂತರ ನಾಯಕರ ಜೊತೆ ಚರ್ಚೆ ಮಾಡುತ್ತಾರೆ ಸಿಎಂ ಸಿದ್ದರಾಮಯ್ಯನವರು ಡಿಕೆಶಿ ಇವರನ್ನೆಲ್ಲ ಕೂರಿಸಿಕೊಂಡು ಈಗ ಹೆಂಗೂ ಪಕ್ಷದಲ್ಲಿ ಎರಡೆರಡು ಬಣ ಮೂರು ಬಣ ಅಂತ ಆಗಿದೆ ಆ ಬಣ ಈ ಬಣ ಅಂತ ಬಣ ಬಣಿ ದಾಟದಲ್ಲಿ ಮತ್ತೆ ಚುನಾವಣೆಗಳನ್ನು ಎದುರಿಸೋಕೆ ಸಾಧ್ಯ ಆಗಲ್ಲ ಹಿಂಗಾದ್ರೂ ಮಾಡಿ ಯಾರ್ಯಾರಿಗೆ ಅಸಮಾಧಾನ ಇದೆ ಅದನ್ನೆಲ್ಲ ತಾಪೆ ಹಾಕೋ ಕೆಲಸನೂ ಕೂಡ ಮಾಡಬೇಕಾದಂಥ ಅವಶ್ಯಕತೆ ಅನಿವಾರ್ಯತೆ ಈಗ ಎಲ್ಲ ಪಕ್ಷಗಳಿಗೂ ಇದೆ ಅದೇ ರೀತಿಯಾಗಿ ಕಾಂಗ್ರೆಸ್ಗೂ ಕೂಡ ಇದೆ ಇವತ್ತು ಯಾವ ರೀತಿಯಾದಂಥ ಬೆಳವಣಿಗೆ ಆಗ್ತಾ ಇದೆ ರಾಜಕೀಯದಲ್ಲಿ ಅನ್ನೋದನ್ನು ಪ್ರತಿಯೊಬ್ಬರು ಕೂಡ ಗಮನಿಸ್ತಾ ಇದ್ದಾರೆ ಸೊ ಇದೀಗ ಈ ಒಂದು ಅಸ್ತ್ರವನ್ನು ಕೂಡ ಪ್ರಯೋಗ ಮಾಡ್ತಾರೆ ಅಂದರೆ ಯಾರಿಗೆಲ್ಲ ಅಸಮಾಧಾನ ಇತ್ತೋ ಅವ್ರಿಗೊಂದು ಸ್ಥಾನಮಾನ ಕೊಟ್ಬಿಟ್ರೆ ಆ ಅಸಮಾಧಾನ ಶಮನ ಮಾಡಬಹುದು ಅಂತ ಬಟ್ ಅದು ಶಮನ ಆಗುತ್ತಾ ಮತ್ತೊಂದಷ್ಟು ಅಸಮಾಧಾನಕ್ಕೆ ಕಾರಣ ಆಗುತ್ತಾ ಅನ್ನೋದು ಪ್ರಶ್ನೆ ಸಿಎಂ ಸಿದ್ದರಾಮಯ್ಯನವರು ಮತ್ತು ಡಿಕೆಶಿ ಜೊತೆಗೆ ಸಭೆಯನ್ನು ನಡೆಸ್ತಾರೆ ಸುರ್ಜೇವಾಲ ಅವರು ಅನಂತರ ಶಾಸಕರು ಕಾರ್ಯಕರ್ತರಿಗೆ ಸ್ಥಾನಮಾನ ನೀಡೋ ಬಗ್ಗೆ ಚರ್ಚೆ ಮಾಡ್ತಾರೆ ಯಾರಿಗೆ ಕೊಡಬೇಕು ಯಾಕೆ ಕೊಡಬೇಕು ಏನು ಕತೆ ಅವರಿಗೆ ಕೊಟ್ರೆ ಇನ್ಯಾರಿಗೆ ಬೇಜಾರಾಗುತ್ತೆ ಯಾರೆಲ್ಲ ಲಿಸ್ಟ್ನಲ್ಲಿ ಇದ್ದಾರೆ ಯಾರೆಲ್ಲ ನಿಷ್ಠಾವಂತರಾಗಿದ್ದಾರೆ ಎಲ್ಲವನ್ನ ಕೂಡ ಪರಿಗಣಿಸಬೇಕಾಗುತ್ತೆ ಸೋ ಆ ಕಾರಣಕ್ಕಾಗಿ ಇದೆಲ್ಲವನ್ನ ಚರ್ಚಿಸಿ ಆನಂತರ ತೀರ್ಮಾನವನ್ನ ಕೈಗೊಳ್ಳಲಾಗುತ್ತೆ ಪಟ್ಟಿ ಫೈನಲ್ ಆದ ನಂತರ ಕಾಂಗ್ರೆಸ್ ದ ನಾಯಕರು ಹೈಕಮಾಂಡ್ ಗೆ ಈ ಪಟ್ಟಿಯನ್ನ ರವಾನೆ ಮಾಡುತ್ತಾರೆ